ಬ್ರೇಕ್ ಆದ್ಮೇಲೆ ನೂತನ ನ್ಯೂಸ್ಗೆ ಸ್ವಾಗತ. 100 ದಿನಗಳನ್ನ ಪೂರೈಸಿರುವ ರಾಜ್ಯ ಸಮ್ಮಿಶ್ರ ಸರ್ಕಾರದ ವಿರುದ್ಧ ಪ್ರತಿಪಕ್ಷ ಬಿಜೆಪಿ ನಡೆಸಿದ್ದು 3 ಪ್ರಮುಖ ಹೋರಾಟಗಳು. ಸಾಲಮನ್ನಾ, ಪ್ರತ್ಯೇಕ ರಾಜ್ಯದ ಕೂಗು, ಹಜ್ ಭವನಕ್ಕೆ ಟಿಪ್ಪು ಹೆಸರು ವಿವಾದದ ವಿರುದ್ಧ ಬೀದಿಗಿಳಿದ ಬಿಜೆಪಿ ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸುವಲ್ಲಿ ಯಶಸ್ವಿಯಾಗಿದೆ. ಹೌದು, ಮುಖ್ಯಮಂತ್ರಿ ಕುಮಾರಸ್ವಾಮಿ ನೇತೃತ್ವದ ಜೆಡಿಎಸ್ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಅಸ್ತಿತ್ವಕ್ಕೆ ಬಂದ ನಂತರ ಪ್ರತಿಪಕ್ಷ ಬಿಜೆಪಿ ನಡೆಸಿದ ಪ್ರಮುಖ ಹೋರಾಟ ರೈತರ ಸಾಲಮನ್ನಾ. ಪ್ರಣಾಳಿಕೆಯಲ್ಲಿ ಘೋಷಣೆ ಮಾಡಿದ್ದಂತೆ ಅಧಿಕಾರಕ್ಕೆ ಬಂದ 24 ಗಂಟೆಯಲ್ಲಿ ರೈತರ ಸಾಲಮನ್ನಾ ಘೋಷಣೆ ಮಾಡಬೇಕು ಎಂದು ಪಟ್ಟು ಹಿಡಿದ ಬಿಜೆಪಿ 100 ದಿನಗಳಲ್ಲಿ 8 ಬಾರಿ ಸಾಲಮನ್ನಾಗೆ ರಾಜ್ಯ ಸರ್ಕಾರವನ್ನು ಆಗ್ರಹಿಸಿ ಹೋರಾಟ ನಡೆಸಿದೆ. ಮೇ 25 ಸಾಲಮನ್ನಾ ಘೋಷಿಸದಿದ್ದಲ್ಲಿ 28 ರಾಜ್ಯ ಬಂದ್ ಎಂದು ಸದನದಲ್ಲಿ ಘೋಷಿಸಿ ಬಿಜೆಪಿ ಸಭಾತ್ಯಾಗ ಮಾಡಿತು. ನಂತರ ಬಂದ್ಗೆ ಬಿಜೆಪಿ ಕರೆ ನೀಡಿಲ್ಲ, ಸಂಘಟನೆಗಳು ಕರೆ ನೀಡಿರುವ ಬಂದ್ಗೆ ಬೆಂಬಲ ನೀಡಲಿವೆ ಎಂದು ಪ್ರಕಟಿಸಿತು. ಮೇ 28 ಬಂದ್ಗೆ ನೀರಸ ಪ್ರತಿಕ್ರಿಯೆ ವ್ಯಕ್ತವಾಗುತ್ತಿದ್ದಂತೆ ಸಾಲಮನ್ನಾಗೆ 24 ಗಂಟೆ ಕಾಯುತ್ತೇವೆ, ನಂತರ ಹೋರಾಟ ರೂಪಿಸುತ್ತೇವೆ ಎಂದು ಎಚ್ಚರಿಕೆ ನೀಡಿತು. ಮೇ 30 ಕೊಟ್ಟ ಮಾತಿನಂತೆ ಸಾಲಮನ್ನಾ ಮಾಡಿ ಇಲ್ಲವೇ ರಾಜೀನಾಮೆ ನೀಡಿ ಎಂದು ಮುಖ್ಯಮಂತ್ರಿ ಕುಮಾರಸ್ವಾಮಿಯವರನ್ನ ಬಿಜೆಪಿ ರಾಜ್ಯಾಧ್ಯಕ್ಷ ಬಿಎಸ್ ಯಡಿಯೂರಪ್ಪ ಆಗ್ರಹಿಸಿದ್ರು, ಹೋರಾಟದ ಎಚ್ಚರಿಕೆ ನೀಡಿದ್ರು. ಜೂನ್ 18 ಬಜೆಟ್ ಮಂಡನೆಯವರೆಗೂ ಕಾಯ್ತೇವೆ, ಬಜೆಟ್ನಲ್ಲಿ ಸಾಲಮನ್ನಾ ಪ್ರಕಟಿಸದೇ ಇದ್ದಲ್ಲಿ ಹೋರಾಟ ಮಾಡುವುದಾಗಿ ಬಿಜೆಪಿ ಮತ್ತೊಂದು ಎಚ್ಚರಿಕೆ ನೀಡಿತು. ಜುಲೈ 2 ಬಜೆಟ್ ಅಧಿವೇಶನದ ನಂತರ ಸಾಲಮನ್ನಾಗಾಗಿ ಹೋರಾಟದ ನಿರ್ಧಾರ ಪ್ರಕಟಿಸಿತು. ಜುಲೈ 28 ನಡೆದ ಕೋರ್ ಕಮಿಟಿ ಸಭೆಯಲ್ಲಿ ರಾಜ್ಯ ಪ್ರವಾಸ ಮಾಡಿ ಸಾಲಮನ್ನಾ ಕುರಿತು ಹೋರಾಟ ಮಾಡುವ ನಿರ್ಧಾರವನ್ನ ಕೈಗೊಳ್ಳಲಾಯಿತು. 1 ಲಕ್ಷದವರೆಗಿನ ಸುಸ್ತಿದಾರರ ಸಾಲಮನ್ನಾವನ್ನ ಸರ್ಕಾರ ಘೋಷಣೆ ಮಾಡುತ್ತಿದ್ದಂತೆ ಎಲ್ಲಾ ರೈತರಿಗೂ ಇದು ಅನ್ವಯವಾಗಬೇಕು ಎಂದು ಬಿಜೆಪಿ ಪಟ್ಟು ಹಿಡಿದಿದ್ದು, ಇದೀಗ 2 ಲಕ್ಷದವರೆಗಿನ ಸಾಲಮನ್ನಾ ಹಾಗೂ ರಾಷ್ಟೀಕೃತ ಬ್ಯಾಂಕ್ಗಳಲ್ಲಿನ ಸಾಲಮನ್ನಾ ಘೋಷಣೆ ಮಾಡಿದ್ದಕ್ಕಾಗಿ ಬಿಜೆಪಿ ಸಾಲಮನ್ನಾ ಹೋರಾಟಕ್ಕೆ ಬ್ರೇಕ್ ಹಾಕಿದೆ. ಸಾಲಮನ್ನಾ ವಿಚಾರದಲ್ಲಿ ಬಿಜೆಪಿ ಹೆಜ್ಜೆ ಸದ್ಯಕ್ಕೆ ನಿಗೂಢವಾಗಿದೆ. ಜೂನ್ 22 ಹಜ್ ಭವನಕ್ಕೆ ಟಿಪ್ಪು ಸುಲ್ತಾನ್ ಹೆಸರಿಡುವ ಸಮ್ಮಿಶ್ರ ಸರ್ಕಾರದ ಪ್ರಯತ್ನದ ವಿರುದ್ಧ ಬಿಜೆಪಿ ಹೋರಾಟ ನಡೆಸಿತು. ಸಚಿವ ಜಮೀರ್ ಅಹಮದ್ ಹೇಳಿಕೆಯನ್ನ ಖಂಡಿಸಿದ ಬಿಜೆಪಿ ರಾಜ್ಯಾಧ್ಯಕ್ಷ ಬಿಎಸ್ ಯಡಿಯೂರಪ್ಪ, ಅಶೋಕ್ ಶೋಭಾ ಕರಂದ್ಲಾಜೆ, ಕೆಜಿ ಬೋಪಯ್ಯ ಬೆಂಗಳೂರು, ಮಡಿಕೇರಿ, ಚಿತ್ರದುರ್ಗದಲ್ಲಿ ಪ್ರತಿಭಟನೆ ನಡೆಸಿ ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದ್ರು. ಬೇಕಿದ್ರೆ ಅಬ್ದುಲ್ ಕಲಾಂ ಹೆಸರಿಡಿ ಎಂದು ಒತ್ತಾಯಿಸಿದ್ರು. ಬಿಜೆಪಿ ಪ್ರಬಲ ವಿರೋಧ ಹಾಗೂ ಜನರ ವಿರೋಧದ ಪರಿಣಾಮ ಟಿಪ್ಪು ಹೆಸರಿಡುವ ನಿರ್ಧಾರದಿಂದ ಸಮ್ಮಿಶ್ರ ಸರ್ಕಾರ ಸದ್ಯಕ್ಕೆ ಹಿಂದೆ ಸರಿದಿದೆ. ಕಾವೇರಿ ತೀರ್ಪು ವಿಚಾರ ಸಂಬಂಧ ದೆಹಲಿಯಲ್ಲಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಕರೆದಿದ್ದ ಸಂಸದರ ಸಭೆಯಲ್ಲಿ ಪಾಲ್ಗೊಳ್ಳುವ ಸಂಸದರಿಗೆ ದುಬಾರಿ ಬೆಲೆಯ ಐಫೋನ್ ಉಡುಗೊರೆ ನೀಡಿದ್ದನ್ನ ಬಿಜೆಪಿ ವಿರೋಧಿಸಿತು. ಐಫೋನ್ಗಳನ್ನ ಸರ್ಕಾರಕ್ಕೆ ಹಿಂದಿರುಗಿಸಿ ದುಂದು ವೆಚ್ಚಕ್ಕೆ ಕಡಿವಾಣ ಹಾಕ್ತೇವೆ ಎಂದ ಸರ್ಕಾರ ದುಬಾರಿ ಬೆಲೆಯ ಐಫೋನ್ ಕೊಟ್ಟಿದ್ದೇಕೆ ಎಂದು ಪ್ರಶ್ನಿಸಿ ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸಿತು. ಕಡೆಗೆ ಸಚಿವ ಡಿಕೆ ಶಿವಕುಮಾರ್ ಸರ್ಕಾರದಿಂದ ಉಡುಗೊರೆ ಕೊಟ್ಟಿಲ್ಲ, ವೈಯಕ್ತಿಕವಾಗಿ ಕೊಟ್ಟಿದ್ದು ಎಂದು ಸಮಜಾಯಿಷಿ ನೀಡಬೇಕಾಯಿತು. ಮಹದಾಯಿಗಾಗಿ ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯದ ಕೂಗು ಕೇಳಿ ಬರ್ತಿದ್ದಂತೆ ಸರ್ಕಾರಕ್ಕೂ ಮೊದಲು ಬಿಜೆಪಿ ರಾಜ್ಯಾಧ್ಯಕ್ಷ ಬಿಎಸ್ ಯಡಿಯೂರಪ್ಪ ಹೋರಾಟಗಾರರ ಬಳಿ ತೆರಳಿ ಅಹವಾಲು ಸ್ವೀಕರಿಸಿದ್ರು. ಅಖಂಡ ಕರ್ನಾಟಕದ ಪರ ಹೇಳಿಕೆ ನೀಡಿದ್ರು. ಪ್ರತ್ಯೇಕತೆಯ ಕೂಗು ಕೇಳಿ ಬರಲು ಸರ್ಕಾರದ ಭಾಗವಾಗಿರುವ ಸಚಿವರ ಹೇಳಿಕೆಗಳೇ ಕಾರಣ ಎಂದು ಮೈತ್ರಿ ಸರ್ಕಾರದ ವಿರುದ್ಧ ಹರಿಹಾಯ್ದು ರಾಜಕೀಯ ಲಾಭ ಪಡೆದುಕೊಳ್ಳುವಲ್ಲಿ ಸಫಲರಾದ್ರು. ಇದರ ನಡುವೆಯೂ ಮೈತ್ರಿ ಸರ್ಕಾರದ ವಿರುದ್ಧ ಪ್ರತಿಪಕ್ಷಕ್ಕೂ ಸಂಕಷ್ಟ ಎದುರಾಗುವ ಪರಿಸ್ಥಿತಿಗಳು ಇವೆ. 8 ಸಭಾಪತಿ ಸ್ಥಾನವನ್ನ ಪಡೆದುಕೊಂಡಿದ್ದ ಬಿಜೆಪಿ ಜೂನ್ 23 ಸಭಾಪತಿ ಸ್ಥಾನವನ್ನ ಕಳೆದುಕೊಂಡಿತು. ಆ ಮೂಲಕ ಪರಿಷತ್ನಲ್ಲಿ ಸಾಧಿಸಿದ್ದ ಮೇಲುಗೈಯನ್ನ ಕಳೆದುಕೊಂಡಿತು. ಚುನಾವಣೆ ಮುಗಿದ ಬಳಿಕ ನಡೆದ ಮೊದಲ ಕೋರ್ ಕಮಿಟಿ ಸಭೆಗೆ ಈಶ್ವರಪ್ಪ ಗೈರು, ಪರಿಷತ್ ಸ್ಥಾನ ಸಿಗಲಿಲ್ಲ ಎಂದು ಡಿಎಸ್ ವೀರಪ್ಪ, ಬಿಜೆ ಪುಟ್ಟಸ್ವಾಮಿ ಮುನಿಸು. ಪಕ್ಷದ ಒಬಿಸಿ ಅಧ್ಯಕ್ಷ ಸ್ಥಾನಕ್ಕೆ ಪುಟ್ಟಸ್ವಾಮಿ ಜೂನ್ 18 ರಾಜೀನಾಮೆ ಸಲ್ಲಿಸಿದ್ದು, ನಂಜುಂಡಿಗಿಂತ ನಾನು ಸಮರ್ಥನಲ್ಲವೇ ಎಂದು ಯಡಿಯೂರಪ್ಪ ವಿರುದ್ಧವೇ ಗುಡುಗಿ ಸದ್ದು ಮಾಡಿದ್ರು. ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯದ ಕೂಗಿಗೆ ಮಾಜಿ ಸಚಿವರಾದ ಶ್ರೀರಾಮುಲು, ಉಮೇಶ್ ಕತ್ತಿ ಧ್ವನಿಗೂಡಿಸಿದ್ದು ಬಿಜೆಪಿಗೆ ನುಂಗಲಾರದ ತುತ್ತಾಗಿತ್ತು. ಇದರ ಜೊತೆಗೆ ಏರ್ ಶೋ ಉತ್ತರ ಪ್ರದೇಶಕ್ಕೆ ಸ್ಥಳಾಂತರಿಸಿದ ವದಂತಿಗೆ ಬಿಜೆಪಿ ನಾಯಕರು ಬೇಸ್ತು ಬಿದ್ದು ದೆಹಲಿಗೆ ದೌಡಾಯಿಸಿ ಮಾತುಕತೆ ನಡೆಸಿ ರಾಜ್ಯದ
ಜನರಿಗೆ ಅಭಯ ನೀಡುವ ಸನ್ನಿವೇಶ ನಿರ್ಮಾಣವಾಯಿತು. ಇದರ ನಡುವೆ ಕೊಡಗು ನೆರೆ ವಿಚಾರದಲ್ಲಿ ಮತ್ತೆ ಸರ್ಕಾರದ ವಿರುದ್ಧ ನಿಂತಿರುವ ಬಿಜೆಪಿ ನಿರ್ಮಲಾ ಸೀತಾರಾಮನ್ ಪರ ಬ್ಯಾಟಿಂಗ್ ಮಾಡಿ ಸರ್ಕಾರದ ವಿರುದ್ಧ ಹೋರಾಟ ಕೈಗೆತ್ತಿಕೊಂಡಿದೆ. ಅಭಿವೃದ್ಧಿ ಕಾರ್ಯಗಳ ಕುರಿತು ಟೀಕಾ ಪ್ರಹಾರ ನಡೆಸುತ್ತಿದೆ. ಒಟ್ಟಿನಲ್ಲಿ 100 ದಿನಗಳಲ್ಲಿ ಪ್ರತಿಪಕ್ಷವಾಗಿ ಬಿಜೆಪಿ ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸುವ ಯತ್ನದಲ್ಲಿ ಯಶ ಕಾಣುತ್ತಲೇ ತಾನೂ ಇಕ್ಕಟ್ಟಿಗೆ ಸಿಲುಕಿಕೊಂಡಿದ್ದಂತೂ ಸುಳ್ಳಲ್ಲ. ಹೆಪ್ಟಥ್ಲಾನ್ ಹೀಗೊಂದು ಆಟ ಪರಿಚಯವಿಲ್ಲದ ಅದೆಷ್ಟೋ ಭಾರತೀಯರಿಗೆ ಈ ಕ್ರೀಡೆ ಮತ್ತಷ್ಟು ಅರ್ಥ ಮಾಡಿಸಿಕೊಟ್ಟವಳು ಸ್ವಪ್ನ ಬರ್ಮನ್. ಏಷ್ಯನ್ ಗೇಮ್ನಲ್ಲಿ ಹೆಪ್ಟಥ್ಲಾನ್ ಭಾರತಕ್ಕೆ ಐತಿಹಾಸಿಕ ಚಿನ್ನ ಜಯಿಸಿದ ಸ್ವಪ್ನ ಬರ್ಮನ್ ಜೀವನ ಈ ಕ್ರೀಡೆಯಷ್ಟೇ ವಿಭಿನ್ನವಾದದ್ದು. ಅಸಾಧ್ಯ ನೋವಿನಲ್ಲೂ ಸ್ವಪ್ನ ಚಿನ್ನ ಗೆಲ್ಲೋದನ್ನೇ ಪರಮ ಗುರಿಯಾಗಿಸಿ ಎದೆಗುಂದದೆ ಕೊನೆಯವರೆಗೂ ಹೋರಾಡಿದ್ದಾಳೆ. ಫಲಿತಾಂಶ ಭಾರತವೇ ಹೆಮ್ಮೆ ಪಡುವಂತೆ ಮಾಡಿದೆ. ಎಲ್ಲದಕ್ಕೂ ಮುಂಚೆ ಹೆಪ್ಟಥ್ಲಾನ್ ಬಗ್ಗೆ ತಿಳಿದುಕೊಳ್ಳಬೇಕು. 100 ಮೀಟರ್ ಹರ್ಡರ್ಸ್, ಹೈ ಜಂಪ್, ಶಾರ್ಟ್ ಪುಟ್, 200 ಮೀಟರ್ ಓಟ, ಲಾಂಗ್ ಜಂಪ್, ಜವ್ಲಿನ್, ಥ್ರೋಬಾಲ್, 800 ಮೀಟರ್ ಓಟ, ಹೀಗೆ ಒಟ್ಟು 7 ವಿವಿಧ ಕ್ರೀಡೆಗಳನ್ನ ಒಟ್ಟಾಗಿಸಿ ಹೆಪ್ಟಥ್ಲಾನ್ ಎನ್ನಲಾಗುತ್ತದೆ. ಸ್ವಪ್ನ ತಂದೆ ತಳ್ಳುಗಾಡಿ ನಡೆಸುತ್ತಿದ್ರು. 2013ರಲ್ಲಿ ಪಾರ್ಶ್ವವಾಯುಗೆ ಒಳಗಾಗಿ ಅಲ್ಲಿಂದ ನಂತರ ಹಾಸಿಗೆಯಲ್ಲೇ ಜೀವನ ದೂಡುತ್ತಿದ್ದಾರೆ. ಸ್ವಪ್ನ ತಾಯಿ ಟೀ ಸ್ಟಾಲ್ ನಲ್ಲಿ ಕೆಲಸ ಮಾಡುತ್ತಿದ್ದಾಳೆ. ಕ್ರೀಡೆಯ ಆರಂಭಿಕ ದಿನದಲ್ಲಿ ಸ್ವಪ್ನ ಹೈ ಜಂಪ್ ನಲ್ಲಿ ಆಸಕ್ತಿ ತೋರುತ್ತಿದ್ದಳು. ಕುಳ್ಳಗಿದ್ದ ಕಾರಣ ಆಕೆಯನ್ನ ಹೈ ಜಂಪ್ ಆಟದಿಂದ ರಿಜೆಕ್ಟ್ ಮಾಡಲಾಗಿತ್ತು. ನಂತರ ಎರಡು ಬಾರಿ ಟ್ರಯಲ್ ನಡೆಸಿ ಆಯ್ಕೆ ಮಾಡಲಾಗಿತ್ತು. ಸರಿಯಾದ ಶೂ ಇಲ್ಲದೆ ಪ್ರಾಕ್ಟೀಸ್ ಮಾಡಿದ ದಿನಗಳು ಇವೆ ಎನ್ನುತ್ತಾಳೆ ಬರ್ಮನ್. ಹೆಪ್ಟಥ್ಲಾನ್ ಆರಂಭವಾಗ್ತಿದ್ದಂತೆ ಆಕೆಗೆ ಹಲ್ಲು ನೋವು ಶುರುವಾಗಿತ್ತು. ಇದರ ಬೆನ್ನಲ್ಲೇ ಜ್ವರ ಸಹ ಆಕೆಯನ್ನ ಹಿಂಡಲು ಶುರು ಮಾಡಿಬಿಟ್ಟಿತ್ತು. ಚಿಕಿತ್ಸೆ ಪಡೆಯುತ್ತಲೇ ಎಲ್ಲಾ ವಿಭಾಗದಲ್ಲೂ ಆಕೆ ತನ್ನ ಅತ್ಯುತ್ತಮ ಪ್ರದರ್ಶನ ನೀಡಿದ್ಲು. ಹೈಜಂಪ್ನಲ್ಲೂ ಆಕೆ ಅಸಾಧ್ಯ ನೋವಿನ ನಡುವೆ ಆಡಿದ್ದಳು. ಜವ್ಲಿನ್ ಹಾಗೂ ಶಾರ್ಟ್ ಪುಟ್ನಲ್ಲಿ ಆಕೆ ನೀಡಿದ್ದ ಅದ್ಭುತ ಪ್ರದರ್ಶನವೇ ಆಕೆಯನ್ನ ಬಂಗಾರದ ಪದಕವನ್ನ ಇನ್ನಷ್ಟು ಹತ್ತಿರ ಮಾಡಿಸಿತ್ತು. ಒಟ್ಟಾರೆ 6026 ಅಂಕದ ಮೂಲಕ ತನ್ನ ಪ್ರತಿಸ್ಪರ್ಧಿ ಚೀನಾದ ಆಟಗಾರ್ತಿಯನ್ನ ಸೋಲಿಸಿ ಚೀನಾಕ್ಕೆ ಮುತ್ತಿಕ್ಕಿದ್ದಾಳೆ. ಕಷ್ಟದಲ್ಲೂ ನೋವು ನುಂಗಿ ಬಂಗಾರ ಗೆದ್ದ ಸ್ವಪ್ನ ಸಾಧನೆಗೆ ವಾವ್ ಎನ್ನೋಣ ಅಲ್ವೇ. ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಮಿತಿ ಮೀರಿದೆ ಉಂಚಳ್ಳಿ ಸೊಸೈಟಿ ವಾರ್, ಅಣ್ಣಪ್ಪ ನಾಯ್ಕನ ವಿರುದ್ಧ ಹರಿಹಾಯ್ದ್ರು ಮೋಹನ್ ಹೆಗಡೆ, ವೇಷ ಸೇಡು ಆರೋಪದಲ್ಲಿಯೇ ಮಿಂದೇಳುತ್ತಿದೆ ವ್ಯವಸ್ಥೆ. ನಾತಗೇರಿ ಶಾಲೆಯ ದೈಹಿಕ ಶಿಕ್ಷಕಿ ರಾಜೇಶ್ವರಿ ಹೆಗಡೆ ವರ್ಗಾವಣೆಗೆ ವಿರೋಧ, ವಿದ್ಯಾರ್ಥಿಗಳ ಪಾಲಕ ಪೋಷಕರು ಕ್ಷೇತ್ರ ಶಿಕ್ಷಣಾಧಿಕಾರಿಗೆ ಮನವಿ. ಅರ್ಬನ್ ಗದ್ದುಗೆ ಏರಿದ ರಣಧೀರು, ಕುಮಟಾದ ಶಾಖೆಯ ಅಧ್ಯಕ್ಷರಾಗಿ ಅವಿರೋಧ ಆಯ್ಕೆ, ಅಭಿವೃದ್ಧಿಗೆ ಶ್ರಮಿಸುವೆ ಅಂತ ಭರವಸೆ ನೀಡಿದ್ರು ರಾಮನಾಥ್ ಶಾನ್ಭಾ. ಇಲ್ಲಿಗೆ ನೂತನ ನ್ಯೂಸ್ ಮುಕ್ತಾಯವಾಯಿತು. ನಿರಂತರ ಸುದ್ದಿ ಹಾಗೂ ಮನರಂಜನೆಗಾಗಿ ನೋಡ್ತಾ ಇರಿ ನೂತನ ಟಿವಿ. ನಮಸ್ಕಾರ.